ಇದಲ್ಲದೆ ನೂರಾರು ನುಡಿಗಟ್ಟುಗಳಲ್ಲಿ ಇವರು ತಮ್ಮ ಚರಿತ್ರೆ ಸಾಹಿತ್ಯಗಳನ್ನು ಹಾಡುತ್ತಿದ್ದರು. ಸಂಗೀತ ಇವರ ಧಾರ್ಮಿಕಾಚರಣೆಯ ಒಂದು ಪ್ರಮುಖ ಅಂಶವಾಗಿತ್ತು. ಕೊಳಲು, ತಮಟೆ, ಚಂಡೆ, ಮದ್ದಳೆಗಳು ಇವರ ಸಂಗೀತ ಸಾಧನಗಳಾಗಿದ್ದವು. ಬರವಣಿಗೆಯನ್ನು ಇವರು ವ್ಯಾಪಾರ ವಹಿವಾಟುಗಳ ಲೆಕ್ಕವಿಡಲು, ಜನಗಣತಿಗಾಗಿ ಕಂದಾಯ ಲೆಕ್ಕ ಹಾಕಲು ಮತ್ತು ಚಾರಿತ್ರಿಕ ಧಾರ್ಮಿಕ ದಿನಗಳನ್ನು ಗುರುತಿಸಲು ಬಳಸುತ್ತಿದ್ದರು. ಯುದ್ಧ ಇವರ ಧಾರ್ಮಿಕ ಕಟ್ಟುಪಾಡಿನ ಮೂಲ ಮಂತ್ರವಾಗಿತ್ತು. ರಾಜ್ಯ ವಿಸ್ತರಣೆಯ ಜೊತೆಗೆ ನರಬಲಿ ಕೊಡಲು ಬೇಕಾದ ಯುದ್ಧ ಕೈದಿಗಳನ್ನು ಸೆರೆ ಹಿಡಿಯಲು ಇವರು ಯುದ್ಧ ಮಾಡುತ್ತಿದ್ದರು. ಯುದ್ಧದಲ್ಲಿ ಹೆಚ್ಚಿನ ಕೈದಿಗಳನ್ನು ಸೆರೆ ಹಿಡಿದ ಸೈನಿಕರಿಗೆ ಮೇಲಿನ ಹುದ್ದೆಗಳಿಗೆ ಬಡ್ತಿ ಜೊತೆಗೆ ಭೂಮಿ ಕಾಣಿಗಳನ್ನು ಬಹುಮಾನವಾಗಿ ನೀಡಲಾಗುತ್ತಿತ್ತು. ವಾಣಿಜ್ಯ ವ್ಯಾಪಾರಗಳು ಅಜ್ಟೆಕ್ಸ್ ಜನಜೀವನದ ಬಹು ಮುಖ್ಯ ಅಂಗವಾಗಿತ್ತು. ಪ್ರಮುಖ ವ್ಯಾಪಾರ ಕೇಂದ್ರವಾದ ಲ್ಯೂಟೆಲೋಲ್ಕೋ ಅಂದಿನ ಅಮೆರಿಕೆಯ ಅತ್ಯಂತ ಪ್ರತಿಷ್ಠಿತ ಸ್ಥಳವಾಗಿತ್ತು. ಅಲ್ಲಿನ ಮಾರುಕಟ್ಟೆಯಲ್ಲಿ ಸಿಗದ ವಸ್ತುವೇ ಇಲ್ಲ ಎನ್ನುವ ಪ್ರತೀತಿ ಇತ್ತು. ದಿನವೊಂದಕ್ಕೆ ಸುಮಾರು 60,000 ಹೆಚ್ಚಾಗಿ ಜನರು ಇಲ್ಲಿ ಸೇರುತ್ತಿದ್ದರೆಂಬ ಊಹೆಯಿದೆ. ಮಾರುಕಟ್ಟೆಯ ಎಲ್ಲ ವ್ಯವಹಾರಗಳು ರಾಜಪ್ರತಿನಿಧಿಗಳ ಸುಬರ್ದಿನಲ್ಲಿಯೇ ನಡೆಯುತ್ತಿತ್ತು. ಹಣದ ಚಲಾವಣೆ ಇಲ್ಲದೆ ಕೊಡು ಕೊಳ್ಳು ವ್ಯವಹಾರಗಳಿಂದ ಅವರು ವ್ಯಾಪಾರ ಮಾಡುತ್ತಿದ್ದರು. ಕೆಲವೊಮ್ಮೆ ಎಲ್ಲರೂ ಒಪ್ಪಿಕೊಳ್ಳುವ ಕೋಕೋ ಬೀಜಗಳನ್ನು ಹಣದಂತೆ ಚಲಾಯಿಸುತ್ತಿದ್ದರು. ಇವರ ಅಧೀನದಲ್ಲಿದ್ದ ರಾಜ್ಯದಲ್ಲಿ 38 ಜಿಲ್ಲೆಗಳಿದ್ದು ಅಪಾರವಾದ ಚಿನ್ನ, ಬೆಳ್ಳಿ, ಮುತ್ತು ರತ್ನಗಳಿಂದ ಸಂಪದ್ಭರಿತವಾಗಿತ್ತು. ಈ ಸಂಪತ್ತಿನ ಮೇಲೆ ಕಣ್ಣಿಟ್ಟ, ಇವರ ಮೇಲೆ ದಾಳಿ ಇಟ್ಟ ಸ್ಪೇನ್ ದೇಶದ ಹೆರ್ನಾನ್ ಕೋಟ್ರೇಜ್ ಮತ್ತವನ ಸೈನಿಕರು ಅಜ್ಟೆಕ್ಸ್ ಜನಾಂಗವನ್ನು ಹೇಳ ಹೆಸರಿಲ್ಲದಂತೆ ನಿರ್ನಾಮ ಮಾಡಿದರು. ಮಕ್ಕಳೇ, ಈಗ ಹೇಳಿ, ಈ ನಾಗರಿಕತೆ ಯಾವ ದೇಶದಲ್ಲಿತ್ತು? ನಾನು ಓದಿದ್ದೀನಿ ಟೀಚರ್. ಈ ನಾಗರಿಕತೆಯ ಜನ ದಕ್ಷಿಣ ಅಮೆರಿಕೆಯ ಉತ್ತರ ಭಾಗದಿಂದ ದಕ್ಷಿಣದ ಮೆಕ್ಸಿಕೋ ಕಣಿವೆಗೆ ಬಂದು ನೆಲೆಸಿದರು. ಭೇಷ್ ಪ್ರಕಾಶ್, ಈ ಉತ್ತರಕ್ಕೆ ನಿನಗೂ ಬಹುಮಾನ ಇದೆ. ನೀವೆಲ್ಲರೂ ಹೀಗೆ ಜಾಣರಾಗಿ ಓದ್ಕೊಂಡು ಮುಂದಿನ ಸಲ ಎಲ್ಲರೂ ಬಹುಮಾನನ ಪಡಿಬೇಕು, ಗೊತ್ತಾಯ್ತಾ?